Tortoise. ಕನ್ನಡ ಪೆಬಲ್ಸ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ ನೀವು ಇವತ್ತು ಆಮೆ ಬಗ್ಗೆ ಕಲ್ತ್ಕೊಳ್ಳೋದಕ್ಕೆ ತಯಾರಾಗಿ ಬನ್ನಿ. ಆಮೆ ಹೇಗಿರುತ್ತೆ, ಏನ್ ಮಾಡುತ್ತೆ ಅಂತ ತಿಳ್ಕೊಳ್ಳೋಕೆ ಈ ವಿಡಿಯೋವನ್ನು ನೋಡೋಣ. ಆಮೆ ಅಂದ್ರೆ ಟಾರ್ಟಾಯ್ಸ್. ಆಮೆ ಒಂದು ಉಭಯಚರ. ಉಭಯಚರ ಅಂದ್ರೇನು? ಭೂಮಿ ಮೇಲೂ ಇರುತ್ತೆ, ನೀರಲ್ಲೂ ಇರುತ್ತೆ. ಆಮೆ ಒಂದು ಉಭಯಚರ. ಅದರ ಹಿಂಭಾಗದಲ್ಲಿ ದೊಡ್ಡ ಕವಚವಿದೆ. ಅದರ ಆಮೆ ನೋಡಿದ್ದೀರಾ? ಬ್ಯಾಕ್ ಸೈಡ್ ಅಲ್ಲಿ ಒಂಥರ ಶೆಲ್ ತರ ಇರುತ್ತಲ್ಲ, ಅದರ ಹಿಂಭಾಗದಲ್ಲಿ ದೊಡ್ಡ ಕವಚವಿದೆ. ಇದು 4 ಸಣ್ಣ ಪಾದಗಳನ್ನು ಹೊಂದಿದೆ. ಪುಟ್ಟು ಪಾದ, 4 ಚಿಕ್ಕ ಪಾದಗಳನ್ನು ಹೊಂದಿದೆ. ಒಂಥರ ಹಿಂಗೆ ಬೀಟ್ ಮಾಡೋ ತರ ಇರುತ್ತೆ ಅದ್ರ ಕಾಲ್ಗಳು. ಇದು ಒಂದು ಸುತ್ತಿನ ಕುತ್ತಿಗೆ ಮತ್ತು ಒಂದು ಸಣ್ಣ ಬಾಲವನ್ನು ಹೊಂದಿದೆ. ನೀವು ಗಮನಿಸಿದ್ರೆ ಆಮೆ ಕತ್ತಿಗೆ ಅದು ಇನ್ನೂ ಎಕ್ಸ್ಟೆಂಡ್ ಮಾಡೋದಕ್ಕೆ ಮತ್ತೆ ಒಂದು ಎಕ್ಸ್ಟೆನ್ಷನ್ ಆಫ್ ಒಂದು ಸುತ್ತಿನ ಎಕ್ಸ್ಟ್ರಾ ಇರುತ್ತೆ. ಕುತ್ತಿಗೆ ಇದ್ರೆ ಅದನ್ನು ಎಕ್ಸ್ಟೆಂಡ್ ಮಾಡೋದಕ್ಕೆ ಇನ್ನು ಅದನ್ನೇ ಹೇಳ್ತಾ ಇದ್ದಾರೆ, ಒಂದು ಸುತ್ತಿನ ಕುತ್ತಿಗೆ ಮತ್ತು ಸಣ್ಣ ಬಾಲವನ್ನು ಹೊಂದಿದೆ. ತುಂಬಾ ಸಣ್ಣ ಬಾಲ ಇರುತ್ತೆ. ಅದಕ್ಕೆ ಬಾಲ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಸಣ್ಣ ಬಾಲ ಇರುತ್ತೆ. ಆಮೆ ಸಸ್ಯಗಳು ಮತ್ತು ಮಾಂಸವನ್ನು ತಿನ್ನುತ್ತದೆ. ಆಮೆ ಸಸ್ಯಗಳು ಮತ್ತು ಮಾಂಸವನ್ನು ತಿನ್ನುತ್ತದೆ. ಆಮೆ ಒಂದು ಉಭಯಚರ. ಅದರ ಹಿಂಭಾಗದಲ್ಲಿ ದೊಡ್ಡ ಕವಚವಿದೆ. ಇದು 4 ಸಣ್ಣ ಪಾದಗಳನ್ನು ಹೊಂದಿದೆ. ಇದು ಒಂದು ಸುತ್ತಿನ ಕುತ್ತಿಗೆ ಮತ್ತು ಸಣ್ಣ ಬಾಲವನ್ನು ಹೊಂದಿದೆ. ಆಮೆ ಸಸ್ಯಗಳು ಮತ್ತು ಮಾಂಸವನ್ನು ತಿನ್ನುತ್ತದೆ. ಕೆಲವು ಆಮೆ ಗಿಡವನ್ನು ಮಾತ್ರ ತಿನ್ನುತ್ತದೆ. ಕೆಲವು ಆಮೆ ಕೆಲವು ಮಾಂಸನು ತಿನ್ನತ್ತೆ, ಆದರೆ ಕೆಲವು ಆಮೆಗಳು ಬರೀ ಗಿಡನ ಮಾತ್ರ ತಿನ್ನತ್ತೆ. ಕೆಲವು ಆಮೆಗಳು ಸಮುದ್ರದಲ್ಲಿ ವಾಸಿಸುತ್ತವೆ ಮತ್ತು ಕೆಲವು ತಾಜಾ ನೀರಿನಲ್ಲಿ ವಾಸಿಸುತ್ತದೆ. ಕೆಲವಕ್ಕೆ ಸಾಲ್ಟ್ ವಾಟರ್ ಇಷ್ಟ ಆದರೆ ಕೆಲವುದಕ್ಕೆ ಸ್ವೀಟ್ ವಾಟರ್ ಇಷ್ಟ ಆಗತ್ತೆ. ಕೆಲವು ಆಮೆಗಳು ಸಮುದ್ರದಲ್ಲಿ ವಾಸಿಸುತ್ತವೆ ಮತ್ತು ಕೆಲವು ತಾಜಾ ನೀರಿನಲ್ಲಿ ಅಂದ್ರೆ ಫ್ರೆಶ್ ವಾಟರ್ ನಲ್ಲಿ ವಾಸಿಸುತ್ತದೆ. ಆಮೆಯ ಗುಂಪನ್ನು ಕ್ರೀಪ್ ಎಂದು ಕರೆಯಲಾಗುವುದು. ಆಮೆಯ ಗುಂಪನ್ನು ಕ್ರೀಪ್ ಎಂದು ಕರೆಯಲಾಗುತ್ತದೆ. ಆಮೆ ತಮ್ಮ ಗಂಟಲಿನಿಂದ ವಾಸನೆ ಕಂಡುಹಿಡಿಯುತ್ತದೆ. ಆಮೆ ತಮ್ಮ ಗಂಟಲಿನಿಂದ ವಾಸನೆಯನ್ನು ಕಂಡುಹಿಡಿಯಬಹುದು. ಕೆಲವು ಆಮೆ ಗಿಡವನ್ನು ಮಾತ್ರ ತಿನ್ನುತ್ತದೆ. ಕೆಲವು ಆಮೆಗಳು ಸಮುದ್ರದಲ್ಲಿ ವಾಸಿಸುತ್ತವೆ ಮತ್ತು ಕೆಲವು ತಾಜಾ ನೀರಿನಲ್ಲಿ ವಾಸಿಸುತ್ತದೆ. ಆಮೆಯ ಗುಂಪನ್ನು ಕ್ರೀಪ್ ಎಂದು ಕರೆಯಲಾಗುತ್ತೆ. ಆಮೆ ತಮ್ಮ ಗಂಟಲಿನಿಂದ ವಾಸನೆ ಕಂಡುಹಿಡಿಯಬಹುದು. ವಿಡಿಯೋ ಅಂತೂ ನೋಡಾಯ್ತು, ಅದ್ರ ಬಗ್ಗೆ ತಿಳ್ಕೊಂಡ್ರಿ. ರಸಪ್ರಶ್ನೆಗಳು ಕೇಳಲೇಬೇಕಲ್ವಾ? ಆಮೆ ಬಗ್ಗೆ ರಸಪ್ರಶ್ನೆ. ಆಮೆ ಒಂದು ಏನು? ಆಮೆ ಒಂದು ಉಭಯಚರ. ಉಭಯಚರ ಅಂದ್ರೆ ಆಂಫಿಬಿಯನ್. ಆಂಫಿಬಿಯನ್ ಅಂದ್ರೆ ನೆಲದ ಮೇಲೂ ಇರುತ್ತೆ, ನೀರಿನಲ್ಲೂ ಇರುತ್ತೆ. ಒಂದು ದೊಡ್ಡ ಡ್ಯಾಶ್ ಅದರ ಹಿಂಭಾಗದಲ್ಲಿದೆ. ಏನಿದೆ ಅದರ ಹಿಂದೆ? ಶೆಲ್. ಒಂದು ದೊಡ್ಡ ಶೆಲ್ ಅದರ ಹಿಂಭಾಗದಲ್ಲಿದೆ. ಕೆಲವು ಆಮೆಗಳು ಡ್ಯಾಶ್ ಮಾತ್ರ ತಿನ್ನುತ್ತವೆ. ಏನ್ ಮಾತ್ರ ತಿನ್ನತ್ತೆ? ಗಿಡಗಳು ಮಾತ್ರ ತಿನ್ನುತ್ತವೆ. ಆಮೆಯ ಗುಂಪನ್ನು ಏನಂತ ಕರಿತೀವಿ ನಾವು? ಕ್ರೀಪ್ ಅಂತ ಕರಿತೀವಿ. ಆಮೆಯ ಗುಂಪನ್ನು ಕ್ರೀಪ್ ಎಂದು ಕರೆಯಲಾಗುವುದು. ಆಮೆ ತಮ್ಮ ಎಲ್ಲಿಂದ ಕಂಡು ಹಿಡಿಬಹುದು? ಗಂಟಲಿನಿಂದ. ಗಂಟ್ಲು ಅಂದ್ರೆ ಥ್ರೋಟ್. ಆಮೆ ತಮ್ಮ ಗಂಟಲಿನಿಂದ ವಾಸನೆ ಕಂಡು ಹಿಡಿಯಬಹುದು. ಆಮೆ ಒಂದು ಉಭಯಚರ. ಒಂದು ದೊಡ್ಡ ಶೆಲ್ ಅದರ ಹಿಂಭಾಗದಲ್ಲಿದೆ. ಕೆಲವು ಆಮೆಗಳು ಗಿಡಗಳು ಮಾತ್ರ ತಿನ್ನುತ್ತವೆ. ಆಮೆಯ ಗುಂಪನ್ನು ಕ್ರೀಪ್ ಎಂದು ಕರೆಯಲಾಗುವುದು. ಆಮೆ ತಮ್ಮ ಗಂಟಲಿನಿಂದ ವಾಸನೆ ಕಂಡುಹಿಡಿಯಬಹುದು. ಎಲ್ಲ ರಸಪ್ರಶ್ನೆಗಳಿಗೂ ಸರಿಯಾದ ಉತ್ತರ ಕೊಟ್ರಿ. ಈಗ ರೈಮ್ಸ್ ನೋಡೋ ಟೈಮ್. Tortoise.
One of the slowest of creatures is the tortoise. It has a small head and 4 stubby feet. The tortoise feeds on juicy leaves of plants and vegetables. They are harmless creatures and can also swim. ಪೆಬಲ್ಸ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಆಯ್ಕೆಯ ಪಕ್ಷಿ ಟೇಲರ್ ಬರ್ಡ್. ಇದನ್ನ ದರ್ಜಿ ಹಕ್ಕಿ ಅಂತ ಕೂಡ ಕರೀತಾರೆ. ಟೇಲರ್ ಬರ್ಡ್ ಏನ್ ಮಾಡುತ್ತೆ, ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಹೋಗೋಣ ಬನ್ನಿ. ಟೇಲರ್ ಬರ್ಡ್ನ ಟೇಲರ್ ಬರ್ಡ್ ಅಂತಾನು ಹೇಳ್ತಾರೆ, ದರ್ಜಿ ಹಕ್ಕಿ ಅಂತಾನು ಹೇಳ್ತಾರೆ. ಟೇಲರ್ ಹಕ್ಕಿ ಉದ್ದನೆಯ ಬಾಲವನ್ನು ಹೊಂದಿರುವ ಸಣ್ಣ ಹಕ್ಕಿ. ಉದ್ದನೆ ಬಾಲ ಇರೋ ಪುಟ್ಟ ಹಕ್ಕಿ, ಉದ್ದಕ್ಕಿರುತ್ತೆ ಬಾಲ, ಸಣ್ಣ ಹಕ್ಕಿ. ಇದು ತೆಳುವಾದ ಕೊಕ್ಕನ್ನು ಹೊಂದಿದೆ. ಇದಕ್ಕೆ ತುಂಬಾ ದಪ್ಪ ಹೊಂದಿರೋ ಕೊಕ್ಕಿರೋದಿಲ್ಲ, ತೆಳುವಾದ ಕೊಕ್ಕು ಇರುತ್ತೆ. ಈ ಹಕ್ಕಿಯು ಸಾಮಾನ್ಯವಾಗಿ ಪ್ರಕಾಶಮಾನವಾದ ಬಣ್ಣವನ್ನು ಹೊಂದಿರುತ್ತೆ. ತುಂಬಾ ಚೆನ್ನಾಗಿರೋ ಬ್ರೈಟ್ ಕಲರ್ಸ್ ಇರೋ ಬಣ್ಣನ ಹೊಂದಿರುತ್ತೆ. ದರ್ಜಿ ಹಕ್ಕಿಯ ಗೂಡು ಸುಂದರವಾಗಿರುತ್ತದೆ. ಅದರ ಗೂಡು ಸುಂದರವಾಗಿರುತ್ತದೆ. ಮುಳ್ಳಿನ ಮರಗಳ ಮೇಲೆ ಅವುಗಳು ಗೂಡು ಕಟ್ಟುತ್ತವೆ. ಯಾವ ಮರದ ಮೇಲೆ? ಮುಳ್ಳು ಮರದ ಮೇಲೆ ಅವುಗಳು ಗೂಡು ಕಟ್ಟುತ್ತವೆ. ಟೇಲರ್ ಹಕ್ಕಿ ಉದ್ದನೆಯ ಬಾಲವನ್ನು ಹೊಂದಿರುವ ಸಣ್ಣ ಹಕ್ಕಿ. ಇದು ತೆಳುವಾದ ಕೊಕ್ಕನ್ನು ಹೊಂದಿದೆ. ಈ ಹಕ್ಕಿಯು ಸಾಮಾನ್ಯವಾಗಿ ಪ್ರಕಾಶಮಾನವಾದ ಬಣ್ಣವನ್ನು ಹೊಂದಿರುತ್ತದೆ. ದರ್ಜಿ ಹಕ್ಕಿಯ ಗೂಡು ಸುಂದರವಾಗಿರುತ್ತದೆ. ಮುಳ್ಳಿನ ಮರಗಳ ಮೇಲೆ ಅವುಗಳು ಗೂಡನ್ನು ಕಟ್ಟುತ್ತವೆ. ಇದು ತೊಟ್ಟಲಿನಂತೆ ಕಾಣುತ್ತದೆ. ಕ್ರೇಡಲ್ ತರ ಇರುತ್ತೆ, ತೊಟ್ಟಲು ತರ ಇರುತ್ತೆ. ಇದು ಗೂಡು ಹತ್ತಿ, ಉಣ್ಣೆ, ಹುಲ್ಲಿನ ಕಾಂಡಗಳು, ಕುದುರೆ ಕೂದಲು, ಎಲೆಗಳಿಂದ ನಿರ್ಮಾಣವಾಗುತ್ತದೆ. ಹತ್ತಿ, ಉಣ್ಣೆ, ಹುಲ್ಲಿನ ಕಾಂಡಗಳು, ಕುದುರೆ ಕೂದಲುಗಳನ್ನೆಲ್ಲ ತಗೊಂಡು ಅದು ಗೂಡನ್ನ ಕಟ್ಟುತ್ತೆ. ದರ್ಜಿ ಹಕ್ಕಿ ಕೀಟಗಳು, ಬೀಜಗಳು, ಹಣ್ಣುಗಳನ್ನು ತಿನ್ನುತ್ತದೆ. ದರ್ಜಿ ಹಕ್ಕಿ ಕೀಟ, ವರ್ಮ್ಸ್, ಬೀಜಗಳು, ಹಣ್ಣುಗಳನ್ನು ತಿನ್ನುತ್ತದೆ. ಇದು ತೊಟ್ಟಲಿನಂತೆ ಕಾಣುತ್ತದೆ. ಗೂಡು ಹತ್ತಿ, ಉಣ್ಣೆ, ಹುಲ್ಲಿನ ಕಾಂಡಗಳು, ಕುದುರೆ ಕೂದಲು, ಎಲೆಗಳಿಂದ ನಿರ್ಮಾಣವಾಗುತ್ತದೆ. ದರ್ಜಿ ಹಕ್ಕಿ ಕೀಟಗಳು, ಬೀಜಗಳು, ಹಣ್ಣುಗಳನ್ನು ತಿನ್ನುತ್ತದೆ. ಅದರ ಬಗ್ಗೆ ವಿಷಯಗಳನ್ನ ಸಂಗ್ರಹ ಮಾಡಿಕೊಂಡ್ರೆ ಈಗ ರಸಪ್ರಶ್ನೆ ಸಮಯ. ಟೇಲರ್ ಬರ್ಡ್ ರಸಪ್ರಶ್ನೆ. ದರ್ಜಿ ಹಕ್ಕಿ ಡ್ಯಾಶ್ ಬಾಲವನ್ನು ಹೊಂದಿದೆ. ಸಣ್ಣ ಮತ್ತು ಉದ್ದ ಬಾಲವನ್ನು ಹೊಂದಿದೆ. ಸಣ್ಣ ಮತ್ತು ಉದ್ದ ಬಾಲವನ್ನು ಹೊಂದಿದೆ. ಈ ಹಕ್ಕಿ ಸಾಮಾನ್ಯವಾಗಿ ಡ್ಯಾಶ್ ಬಣ್ಣದಲ್ಲಿದೆ. ಬ್ರೈಟ್ ಬಣ್ಣ ಅಲ್ವಾ, ಪ್ರಕಾಶಮಾನವಾದ,
ಪ್ರಕಾಶಮಾನ ಬಣ್ಣದಲ್ಲಿದೆ. ಟೈಲರ್ ಹಕ್ಕಿಯು ಏನು ಸುಂದರವಾಗಿರುತ್ತೆ. ಟೈಲರ್ ಹಕ್ಕಿದು ಗೂಡು ಹೆಂಗಿರುತ್ತೆ? ಅದು ತೊಟ್ಲು ತರ ಇರುತ್ತೆ. ಗೂಡು ಸುಂದರವಾಗಿರುತ್ತದೆ. ಇದು ಡ್ಯಾಶ್ನಂತೆ ಕಾಣಿಸುತ್ತದೆ, ತೊಟ್ಟಿಲಿನಂತೆ. ತೊಟ್ಟಿಲು ಅದರ ಗೂಡು ಡ್ಯಾಶ್ ಮರಗಳ ಮೇಲೆ ನಿರ್ಮಾಣವಾಗಿದೆ, ಮುಳ್ಳಿನ ಮರಗಳು. ದರ್ಜಿ ಹಕ್ಕಿ ಸಣ್ಣ ಉದ್ದ ಬಾಲವನ್ನು ಹೊಂದಿದೆ. ಈ ಹಕ್ಕಿ ಸಾಮಾನ್ಯವಾಗಿ ಪ್ರಕಾಶಮಾನ ಬಣ್ಣದಲ್ಲಿದೆ. ಟೈಲರ್ ಹಕ್ಕಿಯ ಗೂಡು ಸುಂದರವಾಗಿರುತ್ತದೆ. ಇದು ತೊಟ್ಟಿಲಿನಂತೆ ಕಾಣುತ್ತದೆ. ಅದರ ಗೂಡು ಮುಳ್ಳಿನ ಮರಗಳ ಮೇಲೆ ನಿರ್ಮಾಣವಾಗಿದೆ. ರಸಪ್ರಶ್ನೆ ಆಯ್ತು, ಉತ್ತರ ಸಿಕ್ತು. ಈಗ ರೈಮ್ಸ್ ನೋಡೋ ಸಮಯ. Tailor bird. The tailor bird is named so because it makes its nest by stitching leaves together with grass or string that it finds. It feeds on grains and tiny insects. ಪೆಬಲ್ಸ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲ ಮಗದೊಮ್ಮೆ ಪ್ರೀತಿಯಿಂದ ಸ್ವಾಗತನ ಕೋರ್ತಾ ಇದ್ದೀನಿ. ಇವತ್ತಿನ ನಮ್ಮ ಹಣ್ಣು ವುಡ್ಆಪಲ್. ವುಡ್ಆಪಲ್ ಅಂದ್ರೆ ಏನು? ಮರಸೇಬು ಅಂತ ಹೇಳ್ತಾರೆ. ಮರಸೇಬು ಹೇಗಿರುತ್ತೆ, ಇದ್ರ ರುಚಿ ಏನು, ಗಾತ್ರ ಏನು, ಬಣ್ಣ ಏನು ಅಂತ ತಿಳ್ಕೊಳ್ಬೇಕು ಅಂದ್ರೆ ನನ್ ಜೊತೆ ಬನ್ನಿ. ವುಡ್ಆಪಲ್ ನ ಮರಸೇಬು ಅಂತ ಕರೀತಾರೆ. ಮರಸೇಬು ಭಾರತಕ್ಕೆ ಮೂಲವಾಗಿದೆ. ಇದು ಭಾರತದ್ದೇ. ಈ ಮರವು 30 ಅಡಿ ಎತ್ತರಕ್ಕೆ ಬೆಳೆಯುತ್ತದೆ. 30 ಅಡಿ 30 ಫೀಟ್ ಹೈಟ್ಗೆ ಬೆಳೆಯುತ್ತೆ. ಮರಸೇಬು ಒಂದು ಸಣ್ಣ ತೆಂಗಿನಕಾಯಿಯಂತೆ ಕಾಣುತ್ತದೆ. ಸುಮಾರು ಇಷ್ಟು ದಪ್ಪ ಸಣ್ಣ ತೆಂಗಿನಕಾಯಿಯಂತೆ ಕಾಣುತ್ತದೆ. ಗಟ್ಟಿಯಾದ ಮರದ ಚಿಪ್ಪಿನಿಂದ ಇದಕ್ಕೆ ಮರಸೇಬು ಎಂಬ ಹೆಸರು ಬಂದಿದೆ. ಮೇಲ್ಗಡೆದು ಇದು ಒಂಥರ ಗಟ್ಟಿಯಾಗಿರುತ್ತೆ, ಕಡಿಯಕ್ಕೂ ಅಷ್ಟೇ ತುಂಬಾ ಗಟ್ಟಿಯಾಗಿರುತ್ತೆ ಇದು. ಅದಕ್ಕೆ ಅದನ್ನ ಮರಸೇಬು ಎಂಬ ಹೆಸರು ಬಂದಿದೆ. ಮರಸೇಬಿನ ತಿರುಳು ಕಂದು ಲೈಟ್ ಬ್ರೌನಿಶ್ ಕಲರ್ ಇರುತ್ತೆ. ಅದರ ತಿರುಳು ಅಂದ್ರೆ ಪಲ್ಪ್. ಮರಸೇಬು ಭಾರತಕ್ಕೆ ಮೂಲವಾಗಿದೆ. ಈ ಮರವು 30 ಅಡಿ ಎತ್ತರಕ್ಕೆ ಬೆಳೆಯುತ್ತದೆ. ಮರಸೇಬು ಒಂದು ಸಣ್ಣ ತೆಂಗಿನಕಾಯಿಯಂತೆ ಕಾಣುತ್ತದೆ. ಗಟ್ಟಿಯಾದ ಮರದ ಚಿಪ್ಪಿನಿಂದ ಇದಕ್ಕೆ ಮರಸೇಬು ಎಂಬ ಹೆಸರು ಬಂದಿದೆ. ಮರಸೇಬಿನ ತಿರುಳು ಕಂದು. ಮರಸೇಬು ಒಂದು ಮೂಲಿಕೆ, ಅಂದ್ರೆ ಔಷಧಿಗೆ ಯೂಸ್ ಮಾಡಬಹುದು. ಹಣ್ಣುಗಳು 5 ರಿಂದ 9 ಸೆಂಟಿಮೀಟರ್ ವ್ಯಾಸವನ್ನು, ಅಂದ್ರೆ ರೇಡಿಯಸ್ ಅಂತ ಹೇಳ್ಬೋದು, 5 ರಿಂದ 9 ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿದೆ. ಜೀರ್ಣಕ್ರಿಯೆಗೆ ಮರಸೇಬು ತುಂಬಾ ಉಪಯುಕ್ತ. ಯಾಕಂದ್ರೆ ಇದರಲ್ಲಿ ಜಾಸ್ತಿ ಫೈಬರ್ ಇರುತ್ತಲ್ವಾ, ಅದಕ್ಕೆ. ಮರಸೇಬು ಕಬ್ಬಿಣ, ಫೈಬರ್, ಕ್ಯಾಲ್ಸಿಯಂನಿಂದ ಹೆಚ್ಚಿದೆ. ಇದರಲ್ಲಿ ಐರನ್ ಇದೆ, ಫೈಬರ್ ಇದೆ, ಮತ್ತೆ ಕ್ಯಾಲ್ಸಿಯಂ ತುಂಬಾನೇ ಇದೆ. ಭಾರತದಲ್ಲಿ ಆಯುರ್ವೇದ ಔಷಧಗಳಲ್ಲಿ ಮರಸೇಬನ್ನು ಬಳಸಲಾಗುತ್ತದೆ. ಭಾರತದಲ್ಲಿ ಆಯುರ್ವೇದ ಔಷಧಗಳಲ್ಲಿ ಇದನ್ನು ಬಳಸ್ತಾರೆ. ಮರಸೇಬು ಒಂದು ಮೂಲಿಕೆ. ಹಣ್ಣುಗಳು 5 ರಿಂದ 9 ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿದೆ. ಜೀರ್ಣಕ್ರಿಯೆಗೆ ಮರಸೇಬು ಉಪಯುಕ್ತ. ಮರಸೇಬು ಕಬ್ಬಿಣ, ಫೈಬರ್, ಕ್ಯಾಲ್ಸಿಯಂನಿಂದ ಹೆಚ್ಚಿದೆ. ಭಾರತದಲ್ಲಿ ಆಯುರ್ವೇದದ ಔಷಧಗಳಲ್ಲಿ ಮರಸೇಬನ್ನು ಬಳಸಲಾಗುತ್ತದೆ.
ಮರಸೇಬಿನ ಬಗ್ಗೆ ಎಷ್ಟೊಂದು ವಿಷಯ ತಿಳ್ಕೊಂಡ್ರಿ ಅಲ್ವಾ? ಈಗೇನ್ ಹೇಳಿ, ಕ್ವಿಜ್ ಟೈಮ್. ಮರಸೇಬು ರಸಪ್ರಶ್ನೆ. ಮರಸೇಬು ಒಂದು ಏನಿದು? ಮೂಲಿಕೆ. ಮರಸೇಬು ಒಂದು ಮೂಲಿಕೆ. ಮರಸೇಬು ಎಲ್ಲಿಂದ ಬಂದಿರೋದು? ಇದು ಭಾರತ ಅಲ್ವಾ? ನಮ್ಮ ದೇಶನೇ ಭಾರತ. ಮರಸೇಬು ಭಾರತದ ಸ್ಥಳೀಯವಾಗಿದೆ. ಏನಕ್ಕೆ ಉಪಯುಕ್ತ ಇದು? ಡ್ಯಾಶ್ ಮರಸೇಬು ಉಪಯುಕ್ತ. ಏನಕ್ಕೆ ಉಪಯುಕ್ತ ಇದು? ಜೀರ್ಣ ಕ್ರಿಯೆ, ಡೈಜೆಷನ್. ಜೀರ್ಣ ಕ್ರಿಯೆ. ಮರಸೇಬು ಕಬ್ಬಿಣ ಡ್ಯಾಶ್ ಕ್ಯಾಲ್ಸಿಯಂನಿಂದ ಹೆಚ್ಚಿದೆ. ಇನ್ನೊಂದೇನು? ಫೈಬರ್. ಫೈಬರ್ ಹೆಚ್ಚಿರೋದ್ರಿಂದಾನೇ ನಿಮ್ಗೆ ಇದು ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡೋದು. ಮರಸೇಬು ಕಬ್ಬಿಣ, ಫೈಬರ್, ಕ್ಯಾಲ್ಸಿಯಂನಿಂದ ಹೆಚ್ಚಿದೆ. ಭಾರತದಲ್ಲಿ ಯಾವ ಔಷಧಿ? ಆಯುರ್ವೇದ. ಭಾರತದಲ್ಲಿ ಆಯುರ್ವೇದ ಔಷಧಗಳಲ್ಲಿ ಮರಸೇಬನ್ನು ಬಳಸಲಾಗುತ್ತದೆ. ಮರಸೇಬು ಒಂದು ಮೂಲಿಕೆ. ಮರಸೇಬು ಭಾರತದ ಸ್ಥಳೀಯವಾಗಿದೆ. ಜೀರ್ಣಕ್ರಿಯೆಗೆ ಅಂತ ತಗೊಳ್ಳಿ. ಜೀರ್ಣಕ್ರಿಯೆಗೆ ಮರಸೇಬು ಉಪಯುಕ್ತ. ಮರಸೇಬು ಕಬ್ಬಿಣ, ಫೈಬರ್, ಕ್ಯಾಲ್ಸಿಯಂನಿಂದ ಹೆಚ್ಚಿದೆ. ಭಾರತದಲ್ಲಿ ಆಯುರ್ವೇದ ಔಷಧಗಳಲ್ಲಿ ಮರಸೇಬನ್ನು ಬಳಸಲಾಗುತ್ತದೆ. ರಸಪ್ರಶ್ನೆ, ಕ್ವಿಜ್ ಎಲ್ಲ ಆಯ್ತು. ಈಗ ರೈಮ್ಸ್ ನೋಡೋದಕ್ಕೆ ಹೋಗೋಣ ಬನ್ನಿ. The woodapple has a hard shell like outer covering which is olive green and brown in color. Wood, wood, woody apple, wood, wood, woody apple, Woodappe's my name. Good, good, goody apple, good, good, goody apple, let us play a game. I'll hang from the branches, swinging to and fro. Then I'll fall on your head when you tell me go. Wood, wood, woody apple, wood, wood, woody apple, Woodappe's my name. Good, good, goody apple, good, good, goody apple, let us play a game. Wood, wood, woody apple, wood, wood, woody apple, Woodappe's my name. Good, good, goody apple, good, good, goody apple, let us play a game. I'll hang from the branches, swinging to and fro. Then I'll fall on your head when you tell me go. Wood, wood, woody apple, wood, wood, woody apple, Woodappe's my name. Good, good, goody apple, good, good, goody apple, let us play a game.